ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಈ ಬರ್ಡ್ಸ್ನ ಒಳಗಡೆ ಇಂಟರ್ನಲ್ಲಿ ಯಾವ ಥರ ಸ್ಟ್ರಾಂಗಾಗಿ ಕ್ಲೀನಾಗಿ ಇಟ್ಕೋಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ನನಗೆ ಈ ಔಷಧಿನ ಹೇಳ್ಕೊಟ್ಟಿದ್ದು ನಮ್ಮ ನೀಲಾಂಜನ ದಾವಡಿ ವಿಜಯ್ ಅವರು. ಒನ್ ಇಯರ್ ಬ್ಯಾಕ್ ಬಂದಿದ್ದಾಗ ಈ ಒಂದು ಆಯುರ್ವೇದಿಕ್ ಮೆಡಿಸಿನ್ ಮಾಡೋದನ್ನ ನನಗೆ ಹೇಳ್ಕೊಟ್ರು. ಆಗಿಂದ ಆಲ್ಮೋಸ್ಟ್ 1 ಇಯರಿಂದ ಈಗ ಯಾವುದೋ 80% ನಾನು ಈ ಆ್ಯಂಟಿಬಯೋಟಿಕ್ಸ್ನ ಯೂಸ್ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದ್ದೀನಿ. ಈ ಐ ಇನ್ಫೆಕ್ಷನ್ ಆಗಲಿ, ರೆಸ್ಪಿರೇಟ್ರಿ ಪ್ರಾಬ್ಲಮ್ ಆಗಲಿ, ಗ್ರೀನ್ ಮೋಷನ್ಸ್ ಆಗಲಿ, ಡೈಜೆಷನ್ ಪ್ರಾಬ್ಲಮ್, ಅಕ್ಕಿಗಳು ಮೇವು ತಿಂದಿರೋದು, ಇದೇನು ಪ್ರಾಬ್ಲಮ್ಸ್ ಇಲ್ಲ. ಪ್ಲಸ್ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಈ ಟೂರ್ನಮೆಂಟಿಗೆ ಬಿಡೋ ಅಕ್ಕಿಗಳಿಗೆ ಈ ದಮ್ನ ಈಸಿಯಾಗಿ ಕೂರಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ರೆಸ್ಪಿರೇಟ್ರಿ ಪ್ರಾಬ್ಲಮ್ ಕ್ಲೀನಾಗಿರೋದ್ರಿಂದ ಕಫ ಕಟ್ಟೋದನ್ನ ನಿಲ್ಲಿಸುತ್ತೆ ಫ್ರೆಂಡ್ಸ್. ಇದು ಸೀಲಿಗೆ ಬಿಡೋಂಥ ಅಕ್ಕಿನೆಲ್ಲ ಎಲ್ಲ ಅಕ್ಕಿಗೂ ಕಫ ಕಟ್ಟಕ್ಕೆ ಬಿಡೋದಿಲ್ಲ. ರೆಸ್ಪಿರೇಟರಿ ಶ್ವಾಸಕೋಶಗಳನ್ನ ಕ್ಲೀನಾಗಿ ಇಟ್ಕೊತದೆ. ಅದರಿಂದ ಅಕ್ಕಿಗೆ ದಮ್ ಕೂರಿಸೋದಕ್ಕೆ ತುಂಬ ಈಸಿ ಆಗುತ್ತೆ. ಅಕ್ಕಿ ಕಫ ಕಟ್ಟೋದು ನಿಲ್ಲೋದ್ರಿಂದ ಬೇಗ ಅಕ್ಕಿ ಸುಸ್ತಾಗೋದಿಲ್ಲ. ಪ್ಲಸ್ ಈ ರೆಸ್ಪಿರೇಟರಿ ಪ್ರಾಬ್ಲಮ್ಮು, ಡೈಜೆಸ್ಟಿವ್ ಸಿಸ್ಟಮು, ಆಮೇಲೆ ಕಿಡ್ನಿ, ಲಿವರ್ ಎಲ್ಲ ಡಿಟಾಕ್ಸಿಫೈ ಮಾಡುತ್ತೆ ಫ್ರೆಂಡ್ಸ್. ಇದು ಕುರ್ಜಾಗಿರೋ ಟೈಮಲ್ಲೂ ಅಷ್ಟೇ ಅಕ್ಕಿನ ಹೆಲ್ತಿಯಾಗಿ ಇಟ್ಕೊಳುತ್ತೆ. ಮತ್ತು ಗಂಡು ಮತ್ತು ಹೆಣ್ಣಿನ ಫರ್ಟಿಲಿಟಿ ಇಶ್ಯೂಸ್ ಏನಾದರೂ ಇದ್ದರೆ ಅದನ್ನು ಸಾಲ್ವ್ ಮಾಡುತ್ತೆ. ಇದು ಒಂದು ಪಾರ್ಟ್. ಅದು ನೆಕ್ಸ್ಟ್ ಅದಕ್ಕೂ ಮೆಡಿಸಿನ್ಸ್ ಇದೆ. ಬೇಗ ಮಾಯ ಹೋಗೋದಿಲ್ಲ ಅಕ್ಕಿಗಳಲ್ಲಿ, ಮೇಯ್ನಾಗಿ ಆ ಥರ ನೋಡ್ಕೊಳ್ಳುತ್ತೆ. ಇದನ್ನು ನಾನು ಸುಮಾರು 1 ಇಯರಿಂದ ಮಾಡ್ತಾಯಿದ್ದೀನಿ. ಯಾರೂ ಹೇಳ್ಕೊಡೋದಿಲ್ಲ ಯಾರಿಗೂ. ವಿಜಯ್ ಅವರು ನನಗೆ ಹೇಳ್ಕೊಟ್ರು. ಆಮೇಲೆ ಅವ್ರನ್ನ ಕೇಳಿದೆ, ಈ ಥರ ಒಂದು ವೀಡಿಯೋ ಮಾಡ್ಬೇಕಂತಿದ್ದೀನಿ, ಈ ಮೆಡಿಸಿನ್ ಮಾಡಲ ಸರ್ ಅಂತ. ಮಾಡಿ ಸರ್, ಮಾಡಿ ತೋರಿಸಿ ಅಂತ ಅವ್ರು ಹೇಳಿದ್ರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾವು ಈ ಬರ್ಡ್ಸ್ ಫೀಡಿಂಗು, ಆಮೇಲೆ ಈ ಡ್ರೈ ಫ್ರೂಟ್ಸ್ದು ಈ ಉಂಡೆಗಳು ಯಾವ ಥರ ಮಾಡಬೇಕು ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಬೇಕಂತಿದ್ವಿ. ಬಟ್ ಮಾರ್ಕೆಟ್ಸಲ್ಲಿ ಐಟಮ್ಸ್ ಸಿಗ್ತಾ ಇರೋದ್ರಿಂದ ಅದನ್ನ ಮಾಡಿಲ್ಲ. ನೆಕ್ಸ್ಟ್ ಪಾರ್ಟ್ 3 ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್ ಅದನ್ನು. ಬನ್ನಿ ಫ್ರೆಂಡ್ಸ್, ಈ ಆಯುರ್ವೇದಿಕ್ ನಾಟಿ ಮೆಡಿಸಿನ್ ಯಾವ ಥರ ಮಾಡಬೇಕಂತ ತಿಳ್ಕೊಳ್ಳೋಣ. ಮೊದಲಿಗೆ ನೀವು 4 ಒಣ ಖರ್ಜೂರ ತೊಗೋಬೇಕು. ನನ್ನ ಹತ್ರ ಈಗ ಡ್ರೈ ಖರ್ಜೂರ ಇರಲಿಲ್ಲ, ಅದಕ್ಕೆ ಇದು ಡೇಟ್ಸ್ ಇಟ್ಕೊಂಡಿದ್ದೀನಿ. ಈ ಥರದ್ದು ಒಣ ಖರ್ಜೂರ 4, 5 ತೊಗೊಳ್ಳಿ. 5 ಒಣ ಖರ್ಜೂರ. ಬಾದಾಮಿ ಒಂದು 5 ತೊಗೋಬೇಕು. ನೋಡಿ, ಇದು ಬಾದಾಮಿ, ಇದು ಒಂದು 5 ಹಾಕ್ಕೊಳ್ಳಿ. ಬಾದಾಮಿ ಆದಮೇಲೆ ಒಂಚೂರು 1 ಸ್ಪೂನ್, ಟೇಬಲ್ ಟೀ ಸ್ಪೂನ್ ಆಗೋಷ್ಟು ಬೆಲ್ಲ. ಇದು ನಿಮಗೆ ತಾಟಿ ಬೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಅದಿಲ್ಲ ಈಗ ಸದ್ಯಕ್ಕೆ, ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಬೆಲ್ಲ. ಆಮೇಲೆ ಅರಿಶಿನ ಕೊಂಬು, ಈ ಥರದ ಅರಿಶಿನ ಕೊಂಬು ಅಂತ ತಗೊಳ್ಳಿ. ಆಮೇಲೆ ಬೆಳ್ಳುಳ್ಳಿ, 2 ಫುಲ್ ಬೆಳ್ಳುಳ್ಳಿ ತಗೊಳ್ಳಿ. ಬೆಳ್ಳುಳ್ಳಿ ನಾಟಿದು 2 ಬೆಳ್ಳುಳ್ಳಿ, 2 ನಾಟಿ ಈರುಳ್ಳಿ, 2 ಜೊತೆಗೆ ಈ ಒಣ ದ್ರಾಕ್ಷಿ, ಇದು ಒಂದು 5 ಒಣ ದ್ರಾಕ್ಷಿ ತಗೊಳ್ಳಿ. ಎಲ್ಲ ಅದಕ್ಕೆ ಬೇಕಾಗಿರೋ ಮೆಂತ್ಯ, ಈ ಬಿಸಿಲುಗಾಲಕ್ಕೆ ತುಂಬ ಒಳ್ಳೆಯದಿದೆ. ನೋಡಿ, ಇದು ಮೆಂತ್ಯ, ಇದು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಕರಿಮೆಣಸು, ಇದು ಒಂದು 1/4 ಟೀ ಸ್ಪೂನ್, ಅಂದರೆ ಒಂದು 10ರಿಂದ 15 ಇದು ಕರಿಮೆಣಸು. 1/4 ಟೀ ಸ್ಪೂನ್ ಹಾಕ್ಕೊಳ್ಳಿ, ಸಾಕು. ಆಮೇಲೆ ಒಣಗಿರೋ ಶುಂಠಿ, ಇದೊಂದು 2 ಒಣಗಿರೋ ಶುಂಠಿ. ಇದು ಸೋಂಪು, ನಾವು ಅಡುಗೆಗೆ ಬೆಳೆಸ್ತೀರಲ್ಲ, ಊಟ ಆದ್ಮೇಲೆ ತಿನ್ನೋ ಸೋಂಪು, ಇದು 1 ಟೀ ಸ್ಪೂನು.
1 ಟೀ ಸ್ಪೂನ್ ಆದಮೇಲೆ ಇದು ಚಕ್ಕೆ, ಇದು ಒಂದು ಅಷ್ಟದು. ಆಮೇಲೆ ಈ ಲವಂಗದಲ್ಲಿ ಏನು ಮಾಡಿ, ಈ ಮೇಲೆ ಹೂವು ಇರ್ತದಲ್ಲ ಆ ಹೂವನ್ನ ಕಿತ್ತಾಕ್ಬಿಡ್ಬೇಕು. ಈಗ ನೋಡಿ, ಈ ಥರ ಲವಂಗದಲ್ಲಿ ಒಂದು 5 ಲವಂಗ ಹಾಕ್ಕೊಂಡಿದ್ರೆ ಆಮೇಲೆ ಹೂವು ಬರುತ್ತೆ ಮೇಲೆ, ಆ ಹೂವನ್ನ ಕಿತ್ತಾಕ್ಬಿಡಿ. ಅದೇನಕ್ಕಪ್ಪ ಕಿತ್ತಾಕ್ಬೇಕಂದ್ರೆ ಇದರಲ್ಲಿ ಲೋಕಲ್ ಅನಸ್ತೇಷಿಯಾ ಅಂತ ಕರಿತೀವಿ, ಆ ಒಂದು ಕಂಟೆಂಟ್ ಜಾಸ್ತಿ ಇರ್ತದೆ. ಅದು ಯಾವಾಗ ಅಂದರೆ ನೀವು ಸೀಲಿಗೆ ಬಿಡೋದನ್ನು ಯೂಸ್ ಮಾಡ್ಕೋಬೋದು ಬೇಕಾದರೆ, ಅದು ಸಪ್ರೇಟಾಗಿ ಇನ್ನೊಂದು ವೀಡಿಯೋ ಮಾಡ್ತೀನಿ. ಅದಕ್ಕೆ ಇನ್ನೊಂದು 2-3 ಐಟಮ್ ಹಾಕಿದ್ರೆ ಲೋಕಲ್ ಅನಸ್ತೇಷಿಯಾ ಅಂದರೆ ಈ ಆಪ್ರೇಷನ್ ಮಾಡುವಾಗ ಇಂಜೆಕ್ಷನ್ ಕೊಡ್ತಾರಲ್ಲ ಪೇಯ್ನ್ ಗೊತ್ತಾಗದೇ ಇರಲಿ ಅಂತ, ಲೋಕಲ್ ಅನಸ್ತೇಷಿಯಾ ಅಂತ. ಅದು ವಿಂಗ್ಸು ನರ್ವ್ಸ್ನೆಲ್ಲ ಇದು ಮಾಡ್ತಾರೆ. ಅದು ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಮಾಡಿ ತೋರಿಸ್ತೀನಿ. ನಾವು 2-3 ಐಟಮ್ ಹಾಕಿದ್ರೆ ಬಾಡಿಗೆ ಅನಸ್ಥೆಟಿಕ್ ಕಂಟೆಂಟ್ ಕೊಡ್ತದೆ, ಪೇಯ್ನ್ ಗೊತ್ತಾಗಲ್ಲ, ಅಕ್ಕಿಗೆ ಸುಸ್ತಾಗಲ್ಲ, ಆಡ್ತಾನೆ ಇರ್ತದೆ ಸಾಯಂಕಾಲ. ಅದು ಜಾಸ್ತಿ ಟೈಮ್ ಮಾಡೋದಕ್ಕೆ ಕೆಲವು ಉಪಯೋಗಿಸ್ತಾರೆ. ಅದು ನಾನು ಲಾಸ್ಟಲ್ಲಿ ಇನ್ನೇನು ಸೀಸನ್ ಹತ್ರ ಬಂದಂಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೇಕಂತ. ಅದು ಇನ್ನೊಂದು 2-3 ಅನಸ್ಥೆಟಿಕ್ ಐಟಮ್ಸ್ ಇದ್ದಾವೆ ಆಯುರ್ವೇದಿಕಲ್ಲಿ, ಅದನ್ನು ಹಾಕ್ಕೊಂಡು ಆ ಒಂದು ಮೆಡಿಸಿನ್ ಮಾಡ್ಕೊಂಡು ಹಾಕಿದ್ರೆ ಅಕ್ಕಿಗೆ ಪೇಯ್ನ್ ಗೊತ್ತಾಗಲ್ಲ, ಮಸಲ್ಸ್ ಎಲ್ಲ ಒಂಥರ ಡಂಬಾಗಿರೋದ್ರಿಂದ ಲೋಕಲ್ ಅನಸ್ಥೆಟಿಕ್ ಥರ ಕೆಲಸ ಮಾಡ್ತದೆ. ಅಕ್ಕಿಗೆ ಪೇಯ್ನ್ ಗೊತ್ತಾಗಲ್ಲ, ಸುಸ್ತಾಗಲ್ಲ, ತುಂಬ ಲಾಂಗ್ ಟೈಮ್ವರೆಗೂ ಆಡ್ತವೆ ಅಕ್ಕಿಗಳು. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಹಾಗೆ ನ್ಯಾಚುರಲಾಗಿ ಬಿಟ್ಟರೆ ಒಳ್ಳೆಯದು, ಬೇಕನ್ನೋರು ಯೂಸ್ ಮಾಡ್ಕೊಳ್ಳಿ, ಅದು ಒಳ್ಳೆಯದೇನಲ್ಲ, ಕೆಟ್ಟದ್ದು. ಅದು ತೋರಿಸ್ತೀನಿ, ಅದು ನಿಮಗೆ ಬಿಟ್ಟಿದ್ದು. ಲವಂಗ ಒಂದು 5 ಹಾಕ್ಕೊಳ್ಳಿ, ಅದು ಹೂವು ಕಿತ್ತಾಕ್ಬಿಡಿ ಅಷ್ಟೇ. ಆಮೇಲೆ ಜೀರಿಗೆ ಒಂದು ಸ್ವಲ್ಪ ನೋಡಿ, ಇದು ಜೀರಿಗೆ, ಇದು 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೋಬೇಕು. ಜೀರಿಗೆ ಒಂಚೂರು ಹಾಕ್ಕೊಂಡು ಒಂದು 2 ಬ್ಯಾಡಿಗೆ, ಇದು ಒಣಮೆಣ್ಸಿನ್ಕಾಯಿ ಒಂದು, ನೋಡಿದ್ರಲ್ಲ ಎಲ್ಲ ಐಟಮನ್ನು. ಇಷ್ಟು ಐಟಮ್ನು ನಾವೀಗ ಈ ಥರ ಒಂದು ಕಲ್ಲಲ್ಲಿ ಚೆನ್ನಾಗಿ ರುಬ್ಕೋಬೇಕು, ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡು, ಆಮೇಲೆ ಜೇನುತುಪ್ಪ ಒಂದು 2 ಸ್ಪೂನ್ ಆಗೋಷ್ಟು, ಆಮೇಲೆ ಈ ನಾಟಿ ತುಪ್ಪ ಒಂದು 2 ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ಥರ ಇಸ್ಕೊಂಡು ಉಂಡೆ ಮಾಡಬೇಕಾಗತ್ತೆ. ಅದನ್ನ ತೋರಿಸ್ತೀನಿ. ಇದನ್ನೀಗ ಎಲ್ಲ ನಾನು ಜಜ್ಜಿಕೊಂಡು ಬರ್ತೀನಿ. ಅದು ಜಜ್ಜೋದನ್ನೆಲ್ಲ ಒಂದೊಂದು ಐಟಮ್ ಹಾಕ್ಕೊಂಡು ಜಜ್ಜಿದ್ರೆ ಟೈಮ್ ಜಾಸ್ತಿ ಆಗುತ್ತೆ, ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇದನ್ನು ಫ್ಯೂಸ್ ಮಾಡಿ ನೆಕ್ಸ್ಟ್ ವೀಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಉಂಡೆ ಕಟ್ಟೋದು, ಜೇನುತುಪ್ಪ ಹಾಕ್ಕೊಂಡು ಉಂಡೆ ಕಟ್ಟೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೊಂದು ಐಟಮ್ ಹೇಳೋದು ಮರ್ತದೆ. ಈ ಥರ ಒಂದು ಏಲಕ್ಕಿ ಒಂದು 2 ಹಾಕ್ಕೋಬೇಕು. ಆಮೇಲೆ ಈ ಬೆಟ್ಟದ ನೆಲ್ಲಿಕಾಯಿ ಚೂರ್ಣ ಸಿಗ್ತದೆ, ಪೀಸ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ ಬೆಟ್ಟದ ನೆಲ್ಲಿಕಾಯಿ ಎಲ್ಲ, ಒಂದು ಕಾಯಿ ಹಾಕ್ಕೋಬೇಕಾಗುತ್ತೆ, ಬೆಟ್ಟದ ನೆಲ್ಲಿಕಾಯಿ. ಅದು ಎಲ್ಲ ಪ್ರತಿಯೊಂದು ಐಟಮ್ ಉಪಯೋಗ ಮಾಡಿ ಹೇಳೋದಕ್ಕೆ ತುಂಬ ಟೈಮ್ ಆಗುತ್ತೆ. ನೀವು ಬೇಕಾದ್ರೆ ಒಂದೊಂದು ಐಟಮ್ದು ಗೂಗಲಲ್ಲಿ ಹಾಕ್ಕೊಂಡು ನೋಡ್ಕೊಳ್ಳಿ, ಅದರ ಅಡ್ವಾಂಟೇಜಸ್ಸು ಬೆನಿಫಿಟ್ಸು ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ಜಜ್ಕೊಂಬರ್ತೀನಿ ಈಗ ಒಂದು 5 ನಿಮಿಷ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನಿಮಗೆ ರುಬ್ಕೊಂಡ್ಮೇಲೆ 2 ಸ್ಪೂನು ಜೇನುತುಪ್ಪ ಹಾಕ್ಕೋಬೇಕು. ಎರಡು ಸ್ಪೂನ್ ಬೇಡ, 1 ಸ್ಪೂನ್ ಹಾಕ್ಕೊಂಡು ಸಾಕಾಗ್ತದೆ, ಬಿಸಿಲು ಜಾಸ್ತಿ ಇದೆ ಹೀಟ್ ಆಗಿದೆ. 1 ಸ್ಪೂನು ಜೇನುತುಪ್ಪ,
ಒಂದು ಸ್ಪೂನು ನಾಟಿ ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಉಂಡೆ ಕಟ್ಟೋಕ್ಕೆ ಒಂದು 1/4 kg ಅಷ್ಟು ಗೋಧಿ ಹಿಟ್ಟು ಹಾಕ್ಕೋಬೇಕು. ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಆ ಉಂಡೆ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ನೀರು ಬೆರೆಸ್ಕೋಬೇಕಾಗುತ್ತೆ. ನೀರು ಈ ಥರ ಇರಬೇಕು. ಇದು ತುಳಸಿ ಕೊಂಬೆಗಳು, ತುಳಸಿ ಎಲೆಗಳನ್ನ ಹಾಕಿ ಕಾಯಿಸಿರೋ ನೀರಿದು. ಇದು ನಾನು ಅಕ್ಕಿಗಳಿಗೆ ಕುಡಿಸ್ತೀನಿ. ಅದೇ ನೀರನ್ನೇ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಉಂಡೆ ಮಾಡಿದ್ದೀನಿ. ಈಗ ರುಬ್ಕೊಳ್ಳೋವಾಗ ಅಷ್ಟೇ, ಎಲ್ಲ ಪುಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ಇದೇ ನೀರು ಯೂಸ್ ಮಾಡಿ. ಇದೇ ನೀರನ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ನುಣ್ಣಗೆ ರುಬ್ಬಿಕೊಂಡು ಮಿಕ್ಸ್ ಮಾಡಿ ಇದೀಗ ರೆಡಿ ಆಗಿದೆ. ಇದನ್ನು ಉಂಡೆ ಕಟ್ಟೋದು ಅಷ್ಟೇ. ಈ ಥರ ಇಷ್ಟಿಷ್ಟು ಕಿತ್ಕೊಂಡು ಉಂಡೆ ಮಾಡಿ ಬೆಳಗಿನ ಜಾವ ತಿಳಿ ಬಿಸಿಲಿಗೆ ಇಟ್ಬಿಟ್ಟು ಡ್ರೈ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಈ ಸೈಜಲ್ಲಿ ಉಂಡೆ ಮಾಡಿಕೊಂಡು ಎವ್ರಿ 2 days ಒನ್ಸು ದೊಡ್ಡ ಅಕ್ಕಿಗಳಿಗೆ, ಚಿಕ್ಕ ಅಕ್ಕಿಗಳಿಗೆ, ಬಿಡೋ ಅಕ್ಕಿಗಳಿಗೆ ಕೊಡ್ತಾಯಿದ್ರೆ ಈ ಡೈಜೆಷನ್ ಪ್ರಾಬ್ಲಮ್ಮು, ಆಮೇಲೆ ರೆಸ್ಪಿರೇಟ್ರಿ ಪ್ರಾಬ್ಲಮ್ಮು, ಆಮೇಲೆ ಬಾಡಿಲಿರೋ ಟಾಕ್ಸಿಕ್ಸ್ ಎಲ್ಲ ಕ್ಲೀನ್ ಆಗುತ್ತೆ. ಈ ಆಡೋ ಅಕ್ಕಿಗಳಿಗೆ ಇವಾಗ ಸೀಲಿಗೆ ಬಿಡ್ತೀವಲ್ಲ ಅಕ್ಕಿಗಳು, ಅದಕ್ಕೂ ಕೊಡ್ತಾಯಿದ್ರೆ ಈ ಅಕ್ಕಿ ಆಡಿ ಕೂತ್ಕೊಂಡ್ಮೇಲೆ ಕಫ ಕ್ಲೀನ್ ಮಾಡಬೇಕು ಅಂತಿರಲ್ಲ, ಆ ಥರ ಕಫ ಎಲ್ಲ ಕಟ್ಟೋದಿಲ್ಲ. ಆಮೇಲೆ ಬ್ರೀತಿಂಗ್ ಪ್ರಾಬ್ಲಮ್ಮು, ಈ ಶ್ವಾಸಕೋಶ ಎಲ್ಲ ಕಫ ಇಲ್ಲದೆ ಕ್ಲಿಯರಾಗಿ ಒಂಚೂರು ಕಫ ಇರೋಲ್ಲ, ಎಲ್ಲ ಕ್ಲಿಯರ್ ಆಗಿಬಿಡುತ್ತದೆ. ಆಮೇಲೆ ಡೈಜೆಷನ್ ಪ್ರಾಬ್ಲಮ್, ದೊಡ್ಡ ಅಕ್ಕಿಗಳಿಗೆ ಬ್ರೀಡಿಂಗ್ಗೆ ಒಳ್ಳೆ ಇದಾಗುತ್ತೆ. ಫರ್ಟಿಲಿಟಿ ಪ್ರಾಬ್ಲಮ್ಸು ಇವೆಲ್ಲ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಇದು ಟೋಟಲಾಗಿ ಎಲ್ಲ ಅಕ್ಕಿಗಳಿಗೂ ಕೊಡಬೇಕು. ಪಟ್ಟಾಗಳಿಗೆ, ದೊಡ್ಡ ಅಕ್ಕಿಗಳಿಗೆ, ಬಿಡೋ ಅಕ್ಕಿಗಳಿಗೆ ವರ್ಷ ಪೂರ್ತಿ ಕೊಡ್ತಾಯಿದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಅಕ್ಕಿಗಳಿಗೆ ಯಾವುದೇ ರೀತಿಯಾದಂಥ ಕಾಯಿಲೆ ಬರೋದಿಲ್ಲ. ಈ ಲೂಸ್ ಮೋಷನ್ ಆಗೋದು, ಸರಿಯಾಗಿ ಮೇವು ತಿಂದಿರೋದು, ಡೈಜೆಷನ್ ಪ್ರಾಬ್ಲಮ್ಮು, ಬ್ರೀತಿಂಗ್ ಪ್ರಾಬ್ಲಮ್ಮು ಏನೂ ಆಗೋಲ್ಲ. ಮೇಯ್ನಾಗಿದ್ದು ಲಿವರ್ನ ಡಿಟಾಕ್ಸಿಫೈ ಮಾಡ್ತದೆ, ಕಿಡ್ನೀಸ್ನ ಪ್ಯೂರಿಫೈ ಮಾಡ್ತದೆ, ಹೊಟ್ಟೆನ ಕ್ಲೀನಾಗಿ ಇಟ್ಕೊತದೆ ಫ್ರೆಂಡ್ಸ್. ನೀವು ಬೇಕಾದರೆ ಇದನ್ನ ವರ್ಷ ಪೂರ್ತಿ ಕಂಟಿನ್ಯೂ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಚಳಿಗಾಲದಲ್ಲಿ, ಬಿಸಿಲುಗಾಲದಲ್ಲಿ, ಎನಿ ಟೈಮ್ ಯಾವುದೇ ಕಾಯಿಲೆ ಆಗುತ್ತೆ. ಚಳಿಗಾಲದಲ್ಲಿ ಕಾಯಿಲೆಗಳು ಬಂದುಬಿಡ್ತವೆ, ಆ ಕಾಯಿಲೆನೂ ಕಂಟ್ರೋಲ್ ಮಾಡುತ್ತೆ. ಅಕ್ಕಿಗಳು ಚೆನ್ನಾಗಿ ಮೇವು ತಿಂತವೆ, ಡೈಜೆಷನ್ ಪ್ರಾಬ್ಲಮ್ ಏನಿರಲಿಲ್ಲ. ಟೋಟಲಾಗಿ ಹೇಳ್ಬೇಕಂದ್ರೆ ಅಕ್ಕಿಗಳು ಇಂಟರ್ನಲಿ ಫುಲ್ ಸ್ಟ್ರಾಂಗ್ ಆಗಿರ್ತವೆ ಫ್ರೆಂಡ್ಸ್. ಕಿಡ್ನಿಗಳು ಪ್ರಾಬ್ಲಮ್ ಏನಿರೋದಿಲ್ಲ, ಲಿವರ್ ಕ್ಲೀನಾಗಿ ವರ್ಕ್ ಆಗುತ್ತೆ, ಬ್ರೀಡಿಂಗು ಚೆನ್ನಾಗಾಗುತ್ತೆ ಟೈಮ್ ಟು ಟೈಮು, ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇದನ್ನು ಮಾಡ್ಕೊಳ್ಳಿ 1 year ಫುಲ್. ಆಡೋ ಅಕ್ಕಿಗಳಿಗಂತೂ ಇದು ಫುಲ್ ಅಡ್ವಾಂಟೇಜು. ಯಾಕಂದರೆ ಇದನ್ನ ರೆಸ್ಪಿರೇಟ್ರಿನ ಚೆನ್ನಾಗಿ ದಮ್ ಕೂರಿಸುತ್ತೆ. ಪ್ಲಸ್ ಈ ರೆಸ್ಪಿರೇಟ್ರಿ ಪ್ರಾಬ್ಲಮ್ ಏನೂ ಬರೋದಿಲ್ಲ. ಮೈನಾಗಿ ಉಸಿರಾಟ, ಕಫ ಕಟ್ಟಲಿಲ್ಲ ಅಂದರೆ ಅದೇ ದಮ್ ಕೂತಂಗೆ ಕಫನ ಕಂಟ್ರೋಲ್ ಮಾಡುತ್ತೆ ಇದು. ಬೇರೆ ಏನು ಮಾಡೋದು ಬೇಡ. ನೀವು ಆಡಿ ಕೂತ್ಕೊಂಡ್ಮೇಲೆ ಗರಿ ತಗೊಂಡು ಕಫ ಕ್ಲೀನ್ ಮಾಡೋದು, ಬಾಯಲ್ಲಿ ಹಾಕ್ಕೊಂಡು ಅವೆಲ್ಲ ಏನೂ ಇರೋದಿಲ್ಲ. ನೋಡಿ, ಬೇಕಾದ್ರೆ ನೀವೇ ಆಡೋ ಅಕ್ಕಿಗೆ ಹಾಕಿಬಿಟ್ಟು ನೋಡಿ ಕಫ ಕಟ್ಟಿರ್ತದೆ ಇಲ್ವಾ ಅಂತ ನೋಡ್ಬಿಟ್ಟು ನೀವೇ ರಿಪ್ಲೈ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಅಕ್ಕಿಗಳಿಗೂ ಕೊಡಿ ಇದು. ಡೈಲಿ ಕೊಟ್ಟರು ಕೊಡ್ಬೋದು, ಇಲ್ಲ ಎವ್ರಿ ಆಲ್ಟರ್ನೇಟ್ ಡೇ ಒನ್ಸು ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ. ಬೆಳಗಿನ ಜಾವ ನೀವು ಹೋಗ್ತಿರಲ್ಲ ಲಾಫ್ಟ್ಗೆ ನೀರಿಗೆ ಹಾಕೋ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಇದನ್ನ ಒಂದೊಂದು ಗೋಲಿನ ಹಾಕ್ಬಿಟ್ಟು ಆಮೇಲೆ ನೀರು ಕೊಟ್ಟರೆ ಚೆನ್ನಾಗಿ ಮೈ ಹಿಡಿತದೆ. ಸಾಯಂಕಾಲ ಬಂದ್ಬಿಟ್ಟು ನೀವು ನಾರ್ಮಲಾಗಿ ಫೀಡ್ ಮಾಡ್ಕೋಬೋದು ಫ್ರೆಂಡ್ಸ್. ಒಟ್ಟಿನಲ್ಲಿ ಇದನ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವ ಒಂದೊಂದು ಕೊಟ್ಬಿಡಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು.